ಎಲ್ಲರಿಗೂ ನಮಸ್ಕಾರ, ನಾನು ಗಣೇಶ್ ಪಾಟೀಲ್. ಸ್ನೇಹಿತರೆ, ಈ ಕ್ಲಾಸ್ನಲ್ಲಿ ಕ್ರಿಮಿನಲ್ ಮ್ಯಾಟರ್ಸ್ಗಳಲ್ಲಿ ಯಾವ ರೀತಿಯಾಗಿ ಪ್ರೀ ಟ್ರಯಲ್ ಪ್ರಿಪರೇಷನ್ಸ್ ಇರಬೇಕು ಅನ್ನೋದನ್ನು ನೋಡೋಣ. ಕ್ರಿಮಿನಲ್ ಮ್ಯಾಟರ್ಸ್ ಅಂದರೆ ಉದಾಹರಣೆಗೆ ಇನ್ವೆಸ್ಟಿಗೇಷನ್, ಇನ್ಕ್ವೈರಿ, ಟ್ರಯಲ್ ಪ್ರೊಸೀಡಿಂಗ್ಸ್, ಇವೆಲ್ಲ ಒಂದು ಚಟುವಟಿಕೆಗಳು ಕ್ರಿಮಿನಲ್ ಪ್ರೊಸೀಜರ್ ಕೋಡ್ನಿಂದ ರೆಗ್ಯುಲೇಟ್ ಆಗ್ತವೆ. ಈ CRPC ನ ಪ್ರೊವಿಜನ್ಸ್ಗಳ ಒಂದು ನಾಲೆಜ್ ಅನ್ನ, ಅವುಗಳನ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಬೇಕಂದಾಗ ಲಾ ಸ್ಟೂಡೆಂಟ್ಸ್ಗಳು ಅವರ ಸೀನಿಯರ್ ಅಡ್ವೊಕೇಟ್ಸ್ಗಳ ಚೇಂಬರ್ಗೆ ಅವಾಗವಾಗ ವಿಸಿಟ್ ಮಾಡ್ತಾ ಇರಬೇಕು ಮತ್ತು ಕೋರ್ಟ್ನಲ್ಲಿ ಅಬ್ಸರ್ವೇಷನ್ಸ್ಗಳನ್ನ ಮಾಡ್ತಾ ಇರಬೇಕು. ಆಗ ಅವರಿಗೆ ಈ CRPC ಆಧಾರದ ಮೇಲೆ ಪ್ರೊಸೀಡಿಂಗ್ಸ್ಗಳು ಯಾವ ರೀತಿ ನಡೀತವೆ, ಟ್ರಯಲ್ ಯಾವ ರೀತಿ ನಡೆಯುತ್ತೆ, ಎವಿಡೆನ್ಸ್ಗಳು, ಆರ್ಗ್ಯುಮೆಂಟ್ಸ್ಗಳನ್ನು ಯಾವ ರೀತಿ ಸಬ್ಮಿಷನ್ ಮಾಡಬೇಕು ಇತ್ಯಾದಿಗಳೆಲ್ಲ ಗೊತ್ತಾಗ್ತವೆ. ಈ ಸಿವಿಲ್ ಮ್ಯಾಟರ್ಸ್ ನಲ್ಲಿ ಬರುವಂತಹ ಫಸ್ಟ್ ಸ್ಟೇಜ್ ಕಂಪ್ಲೇಂಟ್ ಮಾಡುವಂತದ್ದು. CRPA ಸೆಕ್ಷನ್ 2D ಪ್ರಕಾರ ಕಂಪ್ಲೇಂಟ್ ಅನ್ನ ಮ್ಯಾಜಿಸ್ಟ್ರೇಟ್ಗೆ ಮಾಡಬೇಕಾಗತ್ತೆ. ಇಲ್ಲಿ ಕಂಪ್ಲೇಂಟ್ ಅಂದ್ರೆ ಊರಲ್ಲಿ ಅಥವಾ ರಿಟರ್ನ್ ಫಾರ್ಮ್ ನಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಅಥವಾ ವ್ಯಕ್ತಿಗಳ ವಿರುದ್ಧ, ಆ ವ್ಯಕ್ತಿ ಗೊತ್ತಿರಬಹುದು ಅಥವಾ ಗೊತ್ತಿಲ್ಲದೆ ಇರಬಹುದು, ಅವನು ಏನಾದರೂ ಅಫೆನ್ಸ್ ಅನ್ನ ಕಮಿಟ್ ಮಾಡಿದ್ರೆ ಅಫೆನ್ಸ್ಗೆ ಸಂಬಂಧಪಟ್ಟಂತಹ ಅಲಿಗೇಷನ್ ಗಳನ್ನ ಮಾಡೋದನ್ನ ಕಂಪ್ಲೇಂಟ್ ಅಂತೇಳಿ ಕರೆಯುತ್ತೇವೆ. ಈ ಕಂಪ್ಲೇಂಟ್ ಪೊಲೀಸ್ ರಿಪೋರ್ಟ್ ಅನ್ನ ಒಳಗೊಂಡಿರೋದಿಲ್ಲ. ಆಮೇಲೆ CRPC ಸೆಕ್ಷನ್ 2N ಪ್ರಕಾರ ಅಫೆನ್ಸ್ ಅಂದ್ರೆ ಅದು ಯಾವುದೇ ಆಕ್ಷನ್ ಆಗಿರ್ಬೋದು ಅಥವಾ ಒಮಿಷನ್ ಆಗಿರ್ಬೋದು, ಅದು ಕಾನೂನಿನಿಂದ ಪನಿಷೇಬಲ್ ಪನಿಷ್ಮೆಂಟ್ಗೆ ಒಳಗಾದ್ರೆ ಸೊ ಅಂತಹ ಒಂದು ಆಕ್ಷನ್ ಅನ್ನ, ಒಮಿಷನ್ ಅನ್ನ ಅಫೆನ್ಸ್ ಅಂತೇಳಿ ಕರೆಯುತ್ತೇವೆ. ಈ ಅಫೆನ್ಸಸ್ ಗಳನ್ನ 2 ಕ್ಯಾಟಗರೀಸ್ ಅಲ್ಲಿ ಡಿವೈಡ್ ಮಾಡಲಾಗುತ್ತೆ. ಒಂದನೇದು ಕಾಗ್ನಿಜೇಬಲ್ ಅಫೆನ್ಸಸ್ ಅಂತೇಳಿ, ಆಮೇಲೆ ಎರಡನೇದು ನಾನ್ ಕಾಗ್ನಿಜೇಬಲ್ ಅಫೆನ್ಸಸ್ ಅಂತೇಳಿ. ಸೊ CRPA ಸೆಕ್ಷನ್ 2C ಪ್ರಕಾರ ಕಾಗ್ನಿಜೇಬಲ್ ಅಫೆನ್ಸ್ ಅಂದ್ರೆ ಈ ಅಫೆನ್ಸಸ್ ಗಳನ್ನ CRPA ಫಸ್ಟ್ ಶೆಡ್ಯೂಲ್ ನಲ್ಲಿ ಇವುಗಳನ್ನ ಮೆನ್ಷನ್ ಮಾಡಿದರೆ ಈ ಅಪರಾಧಗಳನ್ನ ಯಾವುದೇ ವ್ಯಕ್ತಿ ಮಾಡಿದ್ರೆ ಅಥವಾ ವ್ಯಕ್ತಿಗಳು ಮಾಡಿದ್ರೆ ಪೊಲೀಸ್ನವರು ಯಾವುದೇ ರೀತಿಯ ವಾರಂಟ್ ಇರಲಾರದೆ ಅವರನ್ನ ಅರೆಸ್ಟ್ ಮಾಡಬಹುದು. ಸೊ ಅಂತಹ ಅಫೆನ್ಸಸ್ ಗಳನ್ನ ಕಾಗ್ನಿಜೇಬಲ್ ಅಫೆನ್ಸಸ್ ಅಂತೇಳಿ ಕರೆಯಲಾಗುತ್ತೆ. ಆಮೇಲೆ ಅದೇ ರೀತಿ ಸೆಕ್ಷನ್ 2-1 ಈ CRPC ಪ್ರಕಾರ ನಾನ್ ಕಾಗ್ನಿಜೇಬಲ್ ಅಫೆನ್ಸಸ್ ಗಳಂದ್ರೆ ಇಲ್ಲಿ ಪೊಲೀಸ್ ಆಫೀಸರ್ಗಳು ಕೋರ್ಟ್ ನಿಂದ ವಾರಂಟ್ ಅನ್ನ ಪಡ್ಕೊಂಡು ಅರೆಸ್ಟ್ ಮಾಡಬೇಕಾಗತ್ತೆ. ಯಾವುದೇ ರೀತಿ ನೇರವಾಗಿ ಅವರು ಯಾವುದೇ ವ್ಯಕ್ತಿಯನ್ನ ಅಥವಾ ಅರೆಸ್ಟ್ ಮಾಡುವಂತ ಅಥಾರಿಟಿ ಅವರಿಗೆ ಇರೋದಿಲ್ಲ. ಸೊ ಈ ಅಫೆನ್ಸಸ್ ಗಳು ಸ್ವಲ್ಪ ಲೆಸ್ ಸೀರಿಯಸ್ ಕ್ರೈಮ್ಸ್ ಗಳಾಗಿರ್ತವೆ. ಈ ಒಂದು ಕೇಸ್ಗಳಲ್ಲಿ ಅರೆಸ್ಟ್ ಮಾಡಬೇಕು ಅಂದಾಗ ಕೋರ್ಟ್ ನಿಂದ ಪೊಲೀಸ್ ಆಫೀಸರ್ಸ್ ಗಳು ಪರ್ಮಿಷನ್ ಅನ್ನ, ವಾರಂಟ್ ಅನ್ನು ತೆಗೆದುಕೊಳ್ಬೇಕಾಗತ್ತೆ. ಸೊ ಅಂತವುಗಳನ್ನ ನಾನ್ ಕಾಗ್ನಿಜೇಬಲ್ ಅಫೆನ್ಸಸ್ ಅಂತೇಳಿ ಕರೆಯುತ್ತೇವೆ. ಈ ಅಫೆನ್ಸಸ್ ಗಳನ್ನ ಕೂಡ CRPC ಶೆಡ್ಯೂಲ್ 1 ಅಲ್ಲಿ ಮೆನ್ಷನ್ ಮಾಡಲಾಗಿದೆ. ಸೊ ಈ ರೀತಿಯಾಗಿ ಎಲ್ಲಾ ಸೀರಿಯಸ್ ಅಫೆನ್ಸಸ್ ಗಳನ್ನ, ಉದಾಹರಣೆಗೆ ಮರ್ಡರ್ ಆಗಿರ್ಬೋದು, ರೇಪ್ ಆಗಿರ್ಬೋದು, ಇವುಗಳನ್ನ ಕಾಗ್ನಿಜೇಬಲ್ ಅಫೆನ್ಸಸ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ ಮತ್ತು ಇವುಗಳಿಗೆ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಅನ್ನ ಕೊಡಲಾಗುತ್ತೆ. ಸೊ ಕ್ರಿಮಿನಲ್ ಮ್ಯಾಟರ್ಸ್ ಗಳು ಕಂಪ್ಲೇಂಟ್ ಅನ್ನ ಫೈಲ್ ಮಾಡೋ ಮುಖಾಂತರ ಕ್ರಿಮಿನಲ್ ಟ್ರಯಲ್ ಪ್ರೊಸೀಡಿಂಗ್ಸ್ ಗಳು ಸ್ಟಾರ್ಟ್ ಆಗ್ತವೆ. ಇಲ್ಲಿ CRPC ಸೆಕ್ಷನ್ 190 ಪ್ರಕಾರ, 90 Clause 1 ಪ್ರಕಾರ ಫಸ್ಟ್ ಕ್ಲಾಸ್ ನ ಮ್ಯಾಜಿಸ್ಟ್ರೇಟ್ ಅವರು ಅಥವಾ ಮತ್ತು ಸೆಕೆಂಡ್ ಕ್ಲಾಸ್ ಅವರ ಮ್ಯಾಜಿಸ್ಟ್ರೇಟ್ ಅವರು ಮೊದಲನೇದಾಗಿ ತಾವು ರಿಸೀವ್ ಮಾಡಿಕೊಂಡಂತಹ ಕಂಪ್ಲೇಂಟ್ ಗಳ ಆಧಾರದ ಮೇಲೆ ಮತ್ತು ಎರಡನೇದಾಗಿ ಪೊಲೀಸ್ ರಿಪೋರ್ಟ್ ನ ಆಧಾರದ ಮೇಲೆ, ಆಮೇಲೆ ಮೂರನೇದಾಗಿ ಪೊಲೀಸ್ ಆಫೀಸರ್ ಅನ್ನು ಹೊರತುಪಡಿಸಿ ಉಳಿದ ಯಾವುದೇ ವ್ಯಕ್ತಿಯಿಂದ ಪಡ್ಕೊಂಡಂತಹ ಇನ್ಫಾರ್ಮೇಶನ್ ಆಧಾರದ ಮೇಲೆ ಅಥವಾ ಆ ಅಫೆನ್ಸ್ ತನ್ನ ಗಮನಕ್ಕೆ ಏನಾದ್ರೂ ಬಂದ್ರೆ ಮ್ಯಾಜಿಸ್ಟ್ರೇಟ್ ಗಳು, ಅದು ಫಸ್ಟ್ ಕ್ಲಾಸ್ ಆಗಿರ್ಬೋದು ಅಥವಾ ಸೆಕೆಂಡ್ ಕ್ಲಾಸ್ ಆಗಿರ್ಬೋದು, ಅವರು ಆ ಅಫೆನ್ಸ್ ಅನ್ನ, ಅಫೆನ್ಸ್ ನ ಕಾಗ್ನಿಜನ್ಸ್ ಅನ್ನ ಅವರು ತೆಗೆದುಕೊಳ್ಳಬಹುದು. ಅಂದ್ರೆ ಅವರು ಟ್ರಯಲ್ ಪ್ರೊಸೀಡಿಂಗ್ಸ್ ಅನ್ನ ಸ್ಟಾರ್ಟ್ ಮಾಡಬಹುದು. ಈ ಕ್ರಿಮಿನಲ್ ಕೇಸಸ್ ಗಳಲ್ಲಿ ಕಂಪ್ಲೇಂಟ್ ಗಳನ್ನ, ಅಂದ್ರೆ ಕೇಸಸ್ ಗಳನ್ನ ಎರಡು ರೀತಿಯಾಗಿ ಫೈಲ್ ಮಾಡಬಹುದು. ಒಂದು ಏನಂತಂದ್ರೆ ಕಂಪ್ಲೇಂಟ್ ಮುಖಾಂತರ ಡೈರೆಕ್ಟ್ ಆಗಿ ಮ್ಯಾಜಿಸ್ಟ್ರೇಟ್ ಅವ್ರಿಗೆ ಕಂಪ್ಲೇಂಟ್ ಅನ್ನ ಕೊಡಬಹುದು, ಇಲ್ಲ ಅಂದ್ರೆ ಸೆಕೆಂಡ್ ಎರಡನೇದಾಗಿ ಪೊಲೀಸ್ ಆಫೀಸರ್ಸ್ ಗಳಿಗೆ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಅಂದ್ರೆ FIR ಅನ್ನ ಬರೆಯುವ ಮುಖಾಂತರ ಅವರು ಕೇಸ್ ಅನ್ನ ಸ್ಟಾರ್ಟ್ ಮಾಡಬಹುದು. ಈಗ ಫಸ್ಟ್ ಆಗಿ ಮೊದಲನೇದಾಗಿ ಮ್ಯಾಜಿಸ್ಟ್ರೇಟ್ ಅವ್ರಿಗೆ ಯಾವ ರೀತಿಯಾಗಿ ಕಂಪ್ಲೇಂಟ್ ಬರಬೇಕು, ಆ ಕಂಪ್ಲೇಂಟ್ ನಲ್ಲಿ ಯಾವ ಒಂದು ಅಂಶಗಳಿರಬೇಕು ಅನ್ನೋದನ್ನ ನೋಡೋಣ.
ಆ ಕ್ಲೈಂಟ್ ನೇರವಾಗಿ ಅಥವಾ ಆ ಕ್ಲೈಂಟ್ ತನ್ನ ಅಡ್ವೊಕೇಟ್ ನ ಜೊತೆಗೆ ಈ ಕಂಪ್ಲೇಂಟ್ ಅನ್ನ ಮ್ಯಾಜಿಸ್ಟ್ರೇಟ್ ಗೆ ಕೊಡಬಹುದು. ಆ ಕಂಪ್ಲೇಂಟ್ ನಲ್ಲಿ ಮೊದಲಿಗೆ ನೇಮ್ ಆಫ್ ದ ಕೋರ್ಟ್ ಇರಬೇಕು. ಉದಾಹರಣೆಗೆ ನೋಡೋದಾದ್ರೆ ಕೋರ್ಟ್ ಆಫ್ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಆಫ್ ಫಸ್ಟ್ ಕ್ಲಾಸ್ ಅಥವಾ ಕೋರ್ಟ್ ಆಫ್ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್, ಈ ರೀತಿಯಾಗಿ ಕೋರ್ಟ್ ನ ಹೆಸರಿರಬೇಕು. ಸೊ ಈ ನೇಮ್ ಅನ್ನ ಬರೆಯೋದಕ್ಕಿಂತ ಮುಂಚೆ ಆ ಕೋರ್ಟ್ ಗೆ ಜುರಿಡಿಕ್ಷನ್ ಇದೆಯಾ ಇಲ್ಲ ಅಂತೇಳಿ ಚೆಕ್ ಮಾಡ್ಕೊಳ್ಬೇಕು. ಈ ಮ್ಯಾಜಿಸ್ಟ್ರೇಟ್ ಗೆ ಬರೆಯುವಂತಹ ಕಂಪ್ಲೇಂಟ್ ಇದೇ ಒಂದು ಫಾರ್ಮ್ ನಲ್ಲಿ ಇರಬೇಕಂತೇಳಿ ಯಾವುದೇ ರೀತಿಯ ಪ್ರಿಸ್ಕ್ರಿಪ್ಷನ್ ಇಲ್ಲ. ಕ್ಲೈಂಟ್ ಅಥವಾ ಕ್ಲೈಂಟ್ ನ ಅಡ್ವೊಕೇಟ್ ತಮಗೆ ಬೇಕಾದ ರೀತಿಯಲ್ಲಿ ಆ ಕಂಪ್ಲೇಂಟ್ ಅನ್ನ ಬರೆಯಬಹುದು, ಮತ್ತು ಅದರಲ್ಲಿ ಮುಖ್ಯವಾಗಿ ಯಾವ ಅಫೆನ್ಸ್ ಆಗಿದೆ, ಏನು ಕಮಿಷನ್ ಆಗಿದೆ ಅಂತೇಳಿ ಬರೀಬೇಕು. ಆ ಕಂಪ್ಲೇಂಟ್ ಅನ್ನ ಅವರು ಓರಲ್ ಆಗಿ ಅಂದ್ರೆ ಮೌಖಿಕವಾಗಿ ಹೇಳಬಹುದು, ಇಲ್ಲ ಅಂತಂದ್ರೆ ರಿಟರ್ನ್ ಫಾರ್ಮ್ ನಲ್ಲಿ, ರೈಟಿಂಗ್ ನಲ್ಲಿ ಕೂಡ ಕೊಡಬಹುದು. ನೆಕ್ಸ್ಟ್ ಎರಡನೇದಾಗಿ ಆ ಕಂಪ್ಲೇಂಟ್ ನಲ್ಲಿ ಪಾರ್ಟೀಸ್ ಗಳ ನೇಮ್ ಇರಬೇಕು, ಅಂತಂದ್ರೆ ವಿಕ್ಟಿಮ್ ಮತ್ತು ಅಕ್ಯೂಸ್ಡ್ ಇಬ್ಬರ ನೇಮ್ ಇರಬೇಕು, ಏಜ್ ಇರಬೇಕು, ಅಡ್ರೆಸ್ ಇರಬೇಕು. ಸೊ ಅವುಗಳನ್ನ ಸರಿಯಾಗಿ ಮೆನ್ಷನ್ ಮಾಡಿರಬೇಕು. ಮೂರನೇದಾಗಿ ನೇಚರ್ ಆಫ್ ಕಂಪ್ಲೇಂಟ್ ಏನಿದೆ ಅಂತೇಳಿ ಮೆನ್ಷನ್ ಮಾಡಬೇಕು. ಇಲ್ಲಿ ಇಂಡಿಯನ್ ಪೆನಲ್ ಕೋಡ್ ನ ಪ್ರಕಾರ ಯಾವ ಅಪರಾಧಗಳನ್ನ ಮಾಡಲಾಗಿದೆ ಅಂತ ಹೇಳಿ ಸೆಕ್ಷನ್ಸ್ ಗಳನ್ನ ಮೆನ್ಷನ್ ಮಾಡಬೇಕು. ಫೋರ್ತ್ ಒನ್, ಆ ಕಂಪ್ಲೇಂಟ್ ನಲ್ಲಿ ಫ್ಯಾಕ್ಟ್ಸ್ ಇರಬೇಕು. ಆ ಅಫೆನ್ಸ್, ಆ ಇವೆಂಟ್ಸ್ ಯಾವ ರೀತಿಯಾಗಿದೆ, ಕ್ಲಿಯರ್ ಆಗಿ ಕರೆಕ್ಟ್ ಆಗಿ ಬರೀಬೇಕು. ಆ ಇನ್ಸಿಡೆಂಟ್ ನ ಟೈಮ್ ಮತ್ತು ಪ್ಲೇಸ್ ನ ಬಗ್ಗೆ ಮೆನ್ಷನ್ ಮಾಡಬೇಕು. ಒಂದು ವೇಳೆ ಅಕ್ಯೂಸ್ಡ್ ನ ನೇಮ್ ಗೊತ್ತಿದ್ರೆ ಆ ನೇಮ್ ಅನ್ನ ಕೂಡ ಮೆನ್ಷನ್ ಮಾಡಬೇಕು. ಅಲ್ಲಿ ಯಾರಾದ್ರೂ ಐ ವಿಟ್ನೆಸ್ ಗಳಿದ್ರೆ ಅವರ ಒಂದು ಹೆಸರನ್ನ ಕೂಡ ಪ್ರಾಪರ್ ಆಗಿ ಮೆನ್ಷನ್ ಮಾಡಬೇಕು. ಈ ರೀತಿಯಾಗಿ ಕಂಪ್ಲೇಂಟ್ ಅನ್ನ ಇಮಿಡಿಯೇಟ್ ಆಗಿ ಅಫೆನ್ಸ್ ಆದ ತಕ್ಷಣವೇ, ಆ ಇವೆಂಟ್ ಆದ ತಕ್ಷಣವೇ ಆ ಕಂಪ್ಲೇಂಟ್ ಕೊಡೋದು ಉಚಿತ. ಒಂದು ವೇಳೆ ಲೇಟ್ ಆಗಿದ್ರೆ, 2 ಅಥವಾ 3 ದಿವಸ ಆಗಿದ್ರೆ ಯಾಕೆ ಅಂತೇಳಿ ರೀಸನ್ಸ್ ಗಳನ್ನ ಕೊಡಬೇಕು, ಅದರಲ್ಲಿ ಮೆನ್ಷನ್ ಮಾಡಬೇಕು. ಆಮೇಲೆ ಕಂಪ್ಲೇಂಟ್ ಆಗಿ ಕೊನೆಯದಾಗಿ ರಿಲೀಫ್ ಕೇಳಬೇಕು. ಎಲ್ಲಾ ಫ್ಯಾಕ್ಟ್ಸ್ ಗಳನ್ನ ಹೇಳಿದ ಮೇಲೆ ಅವರು ಏನನ್ನ ಬಯಸ್ತಾರೆ, ಏನ್ ರಿಲೀಫ್ ಬೇಕು ಅಂತೇಳಿ ಕೇಳಬೇಕು. ಸೊ ಅದಾದ ಮೇಲೆ ಕೊನೆಗೆ ಕಂಪ್ಲೇನೆಂಟ್ ಅದೆಲ್ಲ ಕಂಪ್ಲೇನೆಂಟ್ ಮೇಲೆ ತಮ್ಮ ಸಿಗ್ನೇಚರ್ ಅನ್ನ ಮಾಡಬೇಕಾಗತ್ತೆ. ಅವತ್ತಿನ ಡೇಟ್ ಮತ್ತು ಪ್ಲೇಸ್ ಅನ್ನ ಕೂಡ ಅಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಆ ಕಂಪ್ಲೇಂಟ್ ನ ಜೊತೆ ಅಡ್ವೊಕೇಟ್ ಗಳ ಸಹಾಯವನ್ನ ಪಡ್ಕೊಂಡು ಅಫಿಡವಿಟ್ ಅನ್ನ ಕೂಡ ಹಾಕಬೇಕಾಗತ್ತೆ. ಈ ರೀತಿಯಾಗಿ ಮ್ಯಾಜಿಸ್ಟ್ರೇಟ್ ಅವರಿಗೆ ಆ ಕಂಪ್ಲೇಂಟ್ ಅನ್ನ ಕೊಡಬಹುದು. ಸ್ನೇಹಿತರೆ, ಇನ್ನು ಎರಡನೇ ಸ್ಟೆಪ್ ಈ ಕ್ರಿಮಿನಲ್ ಮ್ಯಾಟರ್ಸ್ ಗಳಲ್ಲಿ ಅಂತಂದ್ರೆ, ಅಂದ್ರೆ ಎರಡನೇ ಪ್ರಕಾರ ಅಂತಂದ್ರೆ ಪೊಲೀಸ್ ಸ್ಟೇಷನ್ಸ್ ಗೆ ಹೋಗಿ FIR ಅನ್ನ ಬರೆಯೋದು. ಸೊ ಅದು ಯಾವ ರೀತಿಯಾಗಿರುತ್ತೆ ಅದನ್ನ ನಾವು ನೆಕ್ಸ್ಟ್ ಕ್ಲಾಸ್ ನಲ್ಲಿ ನೋಡೋಣ. ಎಲ್ಲರಿಗೂ ನಮಸ್ಕಾರ.